अस्तर शाली अंत महत्व ऐति अंत शक्ति ऐति यारूद अंत नम बे ना न्याय कर्नाटक इडी भारत देश बंद करे को ರೈತರು ಬಾಳ ಒಕ್ಕಟ್ಟ ಆಗಬೇಕೈತೆ, ಕೂಲಿಕಾರ ಒಕ್ಕಟ್ಟ ಆಗಬೇಕೈತೆ, ಅಂಗಡಿಕಾರ ಒಕ್ಕಟ್ಟ ಆಗಬೇಕೈತೆ. ಎಲ್ಲ ಇವತ್ತು ರಕ್ತ ಇವತ್ತು ಅನ್ನಾನು ಯಾರು ಹಣ ತಿನ್ನಕ ಆಗೋದಿಲ್ಲ ಅದಕ್ಕೆ ಈ ಅನ್ನ ಬೆಳೆಯುವಂತ ಇವನ್ನೆಲ್ಲ ಖಂಡಿಸಿ ಹೋರಾಟ ಮಾಡಕತ್ತೀವಿ. ದಯವಿಟ್ಟು ಸಹಕಾರ ಕೊಟ್ಟು ನಮಗೆ ಬೆಂಬಲ ನೀಡಕ್ಕೆ ಆಗದೆ ಇದ್ರು ಸಹಿತ ಸಹಕಾರ ಕೊಟ್ಟು ಅವ್ರು ಸುಮ್ಮನೆ ಕೂಡ್ರಲ್ಲೇ ಯಾರು ಹೋಗಿ ಅವ್ರು ದಯವಿಟ್ಟು ಅರ್ಥನೆ ಮಾಡಕ್ ಹೋಗಬೇಡ. ಭಾರತ ಬಂದ್ ಕರೆ ಕೊಟ್ಟದ್ದು ಮೂರು ವಿಚಾರಗಳ ಮೇನ್ ಭೂ ಸ್ವಾಧೀನ ಕೈ ಬಿಡಬೇಕು, ಎ ಪಿ ಎಂ ಸಿ ಕಾಯ್ದೆ ರದ್ದುಗೊಳಿಸಬೇಕು, ಈ ಕೆ ಪಿ ಟಿ ಸಿ ಎಲ್ಲ ಇವತ್ತು ಕಂಪ್ನಿಗೆ ಕೊಡಬಾರ್ದು ಅನ್ನುವಂಥ ಒತ್ತಾಯ ಮೂರು ವಿಚಾರ ಬಂದ ವರಸಾಯಿತು. ಕೇಂದ್ರ ಸರ್ಕಾರದ ಮುಂದೆ ಕೂತ ಹೋರಾಟ ನಡೆದವು. ಇವತ್ತು ಪಂಜಾಬ್ ಇರ್ಬೋದು, ಗುಜರಾತ್ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಕರ್ನಾಟಕ ಇರ್ಬೋದು, ಎಲ್ಲ ರಾಜ್ಯಗಳ ಒಕ್ಕಟ್ಟಾಕಿಸಿಂದ ಮೋದಿ ಸರ್ಕಾರಕ್ಕೆ ಎತ್ತರಿ ಕೊಡೋಕೈತೆ. ಇವತ್ತು 10-11 ತಿಂಗಳಾಯಿತು. ಇವತ್ತು ವಿಚಾರ ಮಾಡಬೇಕಾಗಿತ್ತು ಮೋದಿಯವರು. ಇವ ರೈತರ ಬಗ್ಗೆ ಭಾಳ ನಾವು ಕೆಟ್ಟದ್ದು ಮಾಡ್ತು ಅನ್ನುವಂಥ ವಿಚಾರ ತನಗೆ ಬರಬೇಕಾಗಿತ್ತು. ಅದನ್ನು ಯಾಕೆ ಮೋದಿಯವರು ಇವತ್ತು ವಿಚಾರ ಮಾಡೋಕ್ಕಿಲ್ಲ ಯಾಕೆ ಅನ್ಸಕತ್ತಿ ನಮ್ಗೆ ಗೊತ್ತಾಗಲ್ಲ. ಖಾಸಗೀಕರಣ ತಮ್ಮ ರೈತರಿಗೆ ನಷ್ಟ ಇದೆ ಸರ್, ಪೂರ್ಣ ನಷ್ಟ. ಯಾವ ರೀತಿ ಸರ್? ಈಗ ಯಾವುದಂದ್ರೆ ಇವತ್ತು ಕೆ ಪಿ ಟಿ ಸಿ ಅಲ್ಲಿ ಕೈ ಬಿಟ್ಟರೆ ಅವರೆಲ್ಲ ಮೀಟರ್ ಅಳವಡಿಸ್ತಾರೆ, ಪಂಪ್ಸೆಟ್ಗಳಿಗೆ ಮಣಿಗಳಿಗೆಲ್ಲ ಮೀಟರ್ ಅಳವಡಿಸ್ತಾರೆ. ಆ ಭೂ ಇವತ್ತು ಕುಟ್ರ ಜ್ಯೋತಿ, ಇವತ್ತು ಬಡ್ರ ಬಗ್ಗೆ ಬಾಗಿ ಜ್ಯೋತಿ ಇವೆಲ್ಲ ಕೈ ಬಿಡ್ತಾವೆ. ಅವರು ದೊಡ್ಡ ಕಂಪ್ನಿಯವರು ದೊಡ್ಡ ದೊಡ್ಡ ಇದನ್ನು ಮಾಡಿ ಮೀಟರ್ಗಳು ಕೊಟ್ಟು ಉಸಲಿ ಮಾಡೋಕತ್ತಾರೆ. ರೈತರಿಗೆಲ್ಲ ಅನ್ಯಾಯ ಆಕೈತಿ, ಬಡವ್ರಿಗೆ ಅನ್ಯಾಯ ಆಕೈತಿ. ಮತ್ತು ಪಂಪ್ಸೆಟ್ಟಿನ ರೈತರಿಗೆ ಏನಾಗ್ತೈತಪ್ಪ ಅಂತಂದರೆ ಮೀಟರ್ಗಳನ್ನು ಕುಂಡ್ರಿಸಿಗಿಸಿಂದ ಟಿ ಸಿ ಒಳಗನ ಒಂದು ಇದನ್ನು ಮಾಡ್ತಾರೆ. ಅವ್ರ ಬಿಲ್ಲ ಇವತ್ತು ಒಂದು ತಿಂಗಳು, ಎರಡು ತಿಂಗಳು, ಆರು ತಿಂಗಳು ಕಟ್ ಆತಂದ್ರೆ ಅವರು ಅಲ್ಲಿ ಈಗ ನಮ್ಮ ಫೋನ್ಯಾಗ ಹೆಂಗೆ ಇವತ್ತು ಫೋನ್ಯಾಗ ದುಡ್ಡು ಮೀರ್ತಂತೇಳಿ ನಾವು ಹೆಂಗೆ ಮಾಡ್ತಲ್ಲ ಅಲ್ಲೇ ಕಟ್ ಮಾಡಿಬಿಡ್ತಾರೆ. ಆಗ ರೈತರಿಗೆ ಏನು ಗೊತ್ತಾಗೋಲ್ಲ. ಅದು ಇಲ್ಲ ಆಗಬಾರ್ದು, ಅದು ನಡೆದು ನಡೆಯೋದಿಲ್ಲ. 80ರಿಂದ ನಡೆದಲ್ಲ, ಇನ್ನೂ ನಡೆದಿಲ್ಲ. ಅಣ್ಣ ಅದು ಏನು ಹೊಟ್ಟೆ ಕಿಚ್ಚಿಗೆ ಯಾರು ಮಾತಾಡ್ತಿದ್ದಾರೆ ಕರೆ, ಅದು ಆಗೋದಲ್ಲ. ಆ ದುಡ್ಡು ಬೇರೆ ಪಕ್ಷದಿಂದ ತಿಂದ್ರೆ ಈ ಮಾತಾಡೋಕೆ ಭವಿಷ್ಯ ಇಲ್ಲ ಅಂತವಾಗ ಅದಕ್ಕೆ ಅದೇನು ಆಗೋದಿಲ್ಲ. ರೈತ ಹೋರಾಟ 80ದಶಕದಿಂದ ನಡೆದೈತಿ. ಅಂಥ ಹೋರಾಟ ಆ ರೈತ ಸಂಘ ಐತೆ ಅಂತೇಳಿ ಇವತ್ತು ರೈತರು ಬಡವರು ಕೂಲಿಕಾರರು ಇವತ್ತು ಬದುಕುವಂಥ ವಿಚಾರ ನಡೆದೈತಿ. ಈ ಸರ್ಕಾರಗಳು ಏನು ಮಾಡ್ತದ್ದು ಗೊತ್ತಿಲ್ಲ. ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಯಾವ ಸರ್ಕಾರವು ಇವತ್ತು ರೈತರ ಬಗ್ಗೆ ಬಾರೋ ಮಾಟ ಮಾತ್ರ ಇವತ್ತು ಸಿದ್ದರಾಮಯ್ಯ ಹೇಳ್ತಾನೆ, ಜೆ ಡಿ ಎಸ್ ಕುಮಾರಸ್ವಾಮಿ ಹೇಳ್ತಾನೆ. ಆದರೆ ಬಿ ಜೆ ಪಿಗೆ ಐತಿ ಅವ್ರು ಹೊಗಳ್ತಾರೆ, ಅವ್ರದ್ದು ಬಂದಾಗ ಇವ್ರು ಹೊಗಳ್ತಾರೆ. ಅಂದರೆ ರೈತರನ್ನ ಕೊಲೆ ಮಾಡೋದು ಎಲ್ಲರೂ ಕೂಡಿ. ಅದಕ್ಕೆ
ರೈತರಿಗೆ ಈ ಕೊತ್ತ ಮೂರು ಎ ಪಿ ಎಂ ಸಿ ಕಾಯ್ದೆ ರದ್ದಾಗಬೇಕು, ಈ ಭೂ ಸ್ವಾಧೀನ ಕಾಯ್ದೆ ರದ್ದಾಗಬೇಕು, ಕೆ ಪಿ ಟಿ ಸಿ ಎಲ್ಲ ಇವತ್ತು ಕಾನೂನಕ್ಕೆ ರದ್ದಾಗಬೇಕು, ಇವೆಲ್ಲ ಅಂದ್ರೆ ರೈತ ಉಳಿತಾಣ ಅನ್ನುವಂಥ ವಿಚಾರ ಇಟ್ಟುಕೊಂಡು ನಾವೆಲ್ಲ ಇವತ್ತು ಭಾರತ ದೇಶ ಬಂದ್ ಕರೆ ಕೊಟ್ಟೈತಿ. ಅದಕ್ಕೆ ಗೋಕಾಕದಲ್ಲಿನೂ ಇವತ್ತು ಒನ್ ನಂಬರ್ ನಾಲ್ಕನೂ ಬಂದಾಯಿತು, ಬಸವ ಸರ್ಕಲ್ ಬಂದಾಯಿತು, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯೂ ಸಂಘಟನೆ ಭಾಳ ಜೋರಾಗಿ ನಡೆದೈತಿ. ಯಾರ್ಯಾರು ಏನೇನು ಮಾತಾಡ್ತಾರೆ ಅದು ಅದೆಲ್ಲ ಆಗೋದಲ್ಲ. ರೈತ ಸಂಘ ಹೋರಾಟ ಹೋರಾಟ, ಚಳವಳಿ ಚಳವಳಿ. ಅದಕ್ಕೆ ಇವತ್ತು ಡಿಜಿಟಲ್ ಬೆಲೆ ಗಗನಕ್ಕೋತು, ಜನರಿಗೆ ಗೊತ್ತಾಗತೈತಿ ಮೋದಿ ಇವತ್ತು ಸರ್ಕಾರ ಬೇರೆ ದೇಶದಿಂದ ಜನ ತಮಗೆ ಬೆಂಬಲಿಸುವ ಸರ್. ಅದು ಈಗ ತಮ್ಮ ತಮ್ಮ ಅಡಚಣೆಗಳ ರೈತರು ಯಾಕಂದ್ರೆ ದುಡಿಯೋದ ಅನ್ನುವಂಥ ವಿಚಾರ. ನನ್ನಂಗೆ ಎಲ್ಲರಿಗೂ ಹೊರಗೆ ಬರೋಕ್ಕಾಗೋಲ್ಲ. ಮಹಾತ್ಮ ಗಾಂಧೀಜಿ ಅವರು ಒಬ್ಬರೇ ಹೋರಾಟ ಮಾಡ್ತಿದ್ರು, ಅವರು ದೇಶಗೆಲ್ಲ ವಿಚಾರ ಕೊಟ್ಟು ಆಗ ಮಾಡಿದಾಗ 300 ವರ್ಷ ಮುನ್ನೂರು ಹೋರಾಟದ ಸಾರ್ವಜನಿಕ ಹೋರಾಟದಲ್ಲಿ ಇಲ್ಲ, ಎಲ್ಲರಿಗೂ ವಿಚಾರಗಳನ್ನು ಕೊಡ್ತೇ ಹೋಗ್ಬೇಕಾದ ಒಂದೊಂದು ದಿವಸ ಕೆಲಸಲ್ಲ. ಉದಾಹರಣೆ ಸರ್, ಬಸ್ ಏನು ಸಾರಿಗೆ ಸಂಸ್ಥೆ, ನಾವು ಅವ್ರಿಗೆಲ್ಲ ಬೆಂಬಲ ಕೊಡೋದು ಆಗ ಕೊಡೋದಲ್ಲ, ಕೊಟ್ಟಿವು ಒಬ್ರು ಏನೋ ವ್ಯಕ್ತಿಕ್ಕೆ ಕೊಟ್ಟರು, ಅದು ಈಗ ಆ ಪರಿಣಾಮ ನಮಗೆ ಗೊತ್ತಿಲ್ಲ. ಬೇಡಾಗಿಲ್ಲ, ಅದು ಎಲ್ಲರ ಸಂಘಟನೆ ಒಂದ ಬೇಡಾಗಿಲ್ಲ. ಅವ್ರೇನೋ ಅಣ್ಣ ತಮ್ಮರ ಜಗಳ, ಇವತ್ತು ನಾಳೆ ಎಲ್ಲ ನಾವು ಕೂಡ್ತೀವಿ. ಏನೋ ಕೊಡಿಗೇರಿ ಚಂದ್ರಶೇಖರ್ ಅದು ಯಾರು ಸರ್? ಹಾಂ, ಕೊಡಿಗೇರಿ ಚಂದ್ರಶೇಖರ್ ರಾಜ್ಯದ ಮುಖಂಡ್ರ ಅಂತೇಳಿ ಈಗ ಮಾಡ್ತಾರೆ. ಇಬ್ಬರು ಅಣ್ಣ ತಮ್ಗೆ ಜಗಳ ಬಂದಿರ್ತೈತಿ, ಇಂದಲ್ಲಿ ನಾಳೆ ಕೂಡ್ತು, ನಮ್ಮ ಸಂಘಟನೆಗಳೆಲ್ಲ ಒಂದು ಕೊಡ್ತು, ಅದೇನು ಎರಡು ವಿಷಯ ಇಲ್ಲ. ಅದಕ್ಕೆ ಎಲ್ಲ ಹೇಳಿದ್ರು, ಈಗ ಮೈಕ್ದಾಗೆ ಹೇಳಿದ್ರು, ಎಲ್ಲ ಹಿಂಗಾಗ್ತೈತಿ ಪಾ, ಪರಿಸ್ಥಿತಿ ಗಂಭೀರ ಆಕೈತಿ, ನಾವೆಲ್ಲರೂ ಒಕ್ಕಟ್ಟಾಗಬೇಕು. ಅದಕ್ಕೆ ನಾವು ಈಗ ಮನೆಯಾಗ ಕೂತ್ರ ಆಗೋದಿಲ್ಲ, ನಾವೆಲ್ಲ ಹೊರಗೆ ಬರಬೇಕು, ಬೀದಿಗೆ ಬಂದು ಚಳವಳಿ ಮಾಡಬೇಕು. ಭಾರತ ದೇಶ ತುಂಬ ಇವತ್ತು ಅನ್ಯಾಯ ಆಗಾಕೈತೈತಿ ಎಲ್ಲ. ಈಗ ಪಂಜಾಬ, ಇವತ್ತು ಗುಜರಾತ್, ಮಹಾರಾಷ್ಟ್ರ ಎಲ್ಲ ಒಕ್ಕಟ್ಟಾಗಿ ಹೋರಾಟ ಮಾಡ್ತಿದ್ದೀರಿ, ಸ್ಪಂದನೆ ಕೊಡ್ತಾ ಇಲ್ಲ, ಯಾವ ಒಂದು ಉದ್ದೇಶದ ಕಾರಣಕ್ಕಾಗಿ ನಿಮಗೆ ಸ್ಪಂದನೆ ಆಗ್ತಾ ಇಲ್ಲ? ಇದೊಂದು ಸರ್ಕಾರದ ರೈತರ ಮೇಲೆ ಕೇಂದ್ರ ಸರ್ಕಾರದ ಒಂದು ಮಲತಾಯಿ ಧೋರಣೆ ಅಂತ ಹೇಳ್ತೀವಿ. ಯಾಕಂತಂದ್ರೆ ಸರ್ಕಾರ ತಮ್ಮ ಆಡಳಿತ ನಡೆಸುವಕ್ಕೋಸ್ಕರ ತಮ್ಮ ಒಂದು ಗಾಳಿ ಬೇಯಿಸ್ಕೊಳ್ಳೋದಕ್ಕಾಗಿ ಈ ರೈತರ ಮೇಲೆ ಇಲ್ಲ ಸಲ್ಲೋದ ಆರೋಪಗಳನ್ನು ನೀಡಿ ಆ ಒಂದು ಏನು ಕೆಲವೊಂದು ಈ ಕಾನೂನುಗಳನ್ನು, ಕೃಷಿ ಕಾನೂನುಗಳನ್ನು ರದ್ದುಗೊಳಿಸಿದ್ರೆ ಆ ಏನು ಇವರಿಗೆ ಹಣ ಕೊಡ್ತಕ್ಕಂಥ ಉದ್ದಿಮೆದಾರರೆಲ್ಲ ಇವ್ರನ್ನ ಕೈ ಬಿಡ್ತಾರ ಅನ್ನುವಂಥ ಒಂದು ಭಯದಿಂದ ರೈತರ ಕಡೆ ಅವ್ರು ನಿರ್ಲಕ್ಷ್ಯ ವಹಿಸಾಕತ್ತಾರೆ. ಸರ್, ರೈತರ ಸಂಘಕ್ಕೆ ಕಾಂಗ್ರೆಸ್ ಸ್ಪಾನ್ಸರ್ ಮಾಡ್ತಾ ಇದೆ? ಇಲ್ಲ, ಅದನ್ನು ನಾವು ಏನಾದರೂ ಅವ್ರಿಗೆ ಖಚಿತ ಮಾಹಿತಿ ಇದ್ದರೆ ಈ ಏನೇನು ಹೇಳಿಕೆ ಇರತಕ್ಕಂಥ ಕೇಂದ್ರ ಆಗಲಿ ಮತ್ತು ರಾಜ್ಯ ಸರ್ಕಾರದ ಈ ರಾಜ್ಯ ಮುಖಂಡರೆಲ್ಲ ಅವರೆಲ್ಲ ಅದನ್ನು ಬಹಿರಂಗಪಡಿಸಬೇಕು, ಸಾಕ್ಷಿ ಸಮೇತ ಬಹಿರಂಗಪಡಿಸಬೇಕು. ಸರ್, ಎಲ್ಲೋ ಒಂದು ಕಡೆ ರೈತರಲ್ಲಿ ಎರಡು ಗುಂಪು ಇರೋದ್ರಿಂದ ತಮ್ಮ ಒಂದು ಹೋರಾಟಕ್ಕೆ ಬೆಂಬಲ ಸಿಗ್ತಾ ಇಲ್ಲ ಅಂತ ಒಂದು ಆರೋಪ ಕೇಳಿ. ಎಷ್ಟೇ ಬಣ ಇದ್ದರೂ ಕೂಡ ರೈತರ ಹೋರಾಟ ಉದ್ದೇಶ ಒಂದು, ಆದರೂ ಎಲ್ಲ ಕಡೆ ಒಂದು ಕೆಲವೊಂದು ಎಲ್ಲ ಪ್ಲೇಸ್ ಒಳಗೆ ನಾವು ಹೋರಾಟ ಮಾಡ್ಬೇಕಂತ ಹೇಳಿ ಒಂದು ಹೋರಾಟಗಳನ್ನು ಹಮ್ಮಿಕೊಂಡಿದ್ವಿ. ಹೀಗಾಗಿ ಒಂದು ಸ್ವಲ್ಪ ಜನಕ್ಕೆ ಅಸ್ತವ್ಯಸ್ತ ಆಗಿದೆ. ಅಂತ ರೈತರಿಗೆ ಒಂದು ಒಳ್ಳೆಯ ರೀತಿ ಸಮಾಲೋಚನೆ ಮಾಡಿ ಅವರ ಹೋರಾಟವನ್ನು ಕೈ ಬಿಡುವಂಗೆ ಅವರು ಆ ಕಾನೂನುಗಳನ್ನು ರದ್ದುಗೊಳಿಸಿದ್ರೆ ಒಳ್ಳೇದಾಗ್ತದೆ, ಇಲ್ಲಾಂತಂದ್ರೆ ಮುಂದಿನ ಸಲ ನೀವು ಈ ರೈತರು ನಿಮಗೆ ಒಳ್ಳೆ ಬುದ್ಧಿ ಕಲಿಸ್ತಾರೆ ಅಂತೇಳಿ ಹೇಳಕ್ಕೆ ಎಚ್ಚರಿಕೆ ಕೊಡ್ತೀನಿ. ರಾಜ್ಯ ಸರ್ಕಾರ ಬೊಮ್ಮಾಯಿ ಅವರು, ನಾನು ಒಬ್ಬ ರೈತ ನಮಗ ಅಂತೇಳಿ ಅದರೊಳಗೆ ಹೇಳ್ಬೇಕಂತಂದ್ರೆ ಉತ್ತರ ಕರ್ನಾಟಕದಿಂದ ಅವರು ಎರಡನೇ ಮುಖ್ಯಮಂತ್ರಿ ನಮ್ಮ. ಅದಕ್ಕೆ ಅವರೇನೋ ರೈತರ ಮಣ್ಣಿಂದ ಬಂದಂಥವ್ರದಾರು, ರೈತರ ಕಷ್ಟ ಅವರಿಗೆ ಅರಿವು ಆಗಬಹುದು. ಅದಕ್ಕೆ ಅದನ್ನು ಸ್ವಲ್ಪ ಮನವರಿಕೆ ಮಾಡಿಕೊಂಡು ಎಲ್ಲ ಶಾಸಕರನ್ನ ಕರ್ಕೊಂಡು ಅಥವಾ ಎಲ್ಲ ನಮ್ಮ ರಾಜ್ಯದ ಎಂ ಪಿಗಳನ್ನ ಕರ್ಕೊಂಡು ಪ್ರಧಾನಮಂತ್ರಿಯವ್ರಿಗೆ ತಿಳಿಸುವಂಥ ಕೆಲಸ ಮಾಡಿದರೆ ಒಳ್ಳೇದಾಗ್ತದೆ ಅಂತೇಳಿ ರಾಜ್ಯದ ಮುಖ್ಯಮಂತ್ರಿಯವರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.